ಸಿದ್ದರಾಮಯ್ಯ ಭಾಷಣ ಮಾಡುವ ಸಂದರ್ಭದಲ್ಲಿ ಮಳೆ ಅಡ್ಡಿಪಡಿಸಿದೆ. ರಾಯಚೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ಅಡ್ಡಿಗೆ ಅರ್ಧಕ್ಕೆ ಭಾಷಣವನ್ನ ಸಿದ್ದರಾಮಯ್ಯ ನಿಲ್ಲಿಸುತ್ತಾರೆ. ಹಂಪನಗೌಡ ಬಾದರ್ಲಿ ಪರ ಮತ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಭಾರಿ ಮಳೆ ಉಂಟಾಗುತ್ತೆ. ಹಂಪನಗೌಡ ಬಾದರ್ಲಿ ಸಿಂಧನೂರಿನ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ರಾಯಚೂರಿನಲ್ಲಿ ಸಿದ್ದರಾಮಯ್ಯನವರು ಅವರ ಪರವಾಗಿ ಭಾಷಣ ಮಾಡುವ ಸಂದರ್ಭದಲ್ಲೇ ಮಳೆ ಅಡ್ಡಿಪಡಿಸುತ್ತೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕುವಂತೆ ಕೇಳಿ ಭಾಷಣವನ್ನ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಭಾಷಣವನ್ನ ಮೊಟಕು ಗಳಿಸಬೇಕಾಯ್ತು. ಮಳೆಯಲ್ಲೇ ಸಿದ್ದರಾಮಯ್ಯನವರ ಕುರಿತ ಧ್ವನಿ ಸುರುಳಿಯನ್ನ ಬಿಡುಗಡೆ ಮಾಡುವ ಸನ್ನಿವೇಶ ಕೂಡ ಈ ಸಂದರ್ಭದಲ್ಲಿ ಎದುರಾಯಿತು. ಜೈ ಸಿದ್ದಣ್ಣ ಧ್ವನಿ ಸುರುಳಿ ಬಿಡುಗಡೆಯ ಕಾರ್ಯಕ್ರಮ ಅದು. ಸಿದ್ದು ಅಭಿಮಾನಿ ಪ್ರಕಾಶ್ ನಿರ್ಮಾಣ ಮಾಡಿರ್ತಾರೆ, ನಿರ್ದೇಶನ ಮಾಡಿರ್ತಾರೆ. ಆ ಧ್ವನಿ ಸುರುಳಿಯನ್ನ ಸಿದ್ದರಾಮಯ್ಯ ಕುರಿತ ಹಾಡು ಹಾಡಿಗೆ ಸ್ಟೆಪ್ ಹಾಕ್ತಾರೆ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ. ಈಗ ಸಮಯ ಬಂತು, ಮಳೆ ಬಂತು, ನಾನು ಭಾಷಣ ನಿಲ್ಲಿಸ್ತೀನಿ. ಹಂಪನಗೌಡ ಬಾದರ್ಲಿ ಅವರನ್ನು ಇಲ್ಲ ಈಗಲೇ ಭರವಸೆ ಕೊಡ್ತೀನಿ. ಆಮೇಲೆ ನಾನು ಸಿಂಧೂರು ಜಿಲ್ಲೆ ಮಾಡಬೇಕು ಅಂತ ಹೇಳಿದರೆ ಅದನ್ನ ರಿಪೋರ್ಟ್ ತರಿಸ್ಕೊಂಡು ಅದ್ರ ಬಗ್ಗೆ ಕ್ರಮ ತಗೋತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ. ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.